ವಿಧಾನವನ್ನು ನಮ್ಮೆಲ್ಲರಿಗೂ ನಮ್ಮ ಟೀಮ್ ಎಲ್ಲರಿಗೂ ಧಾರೆ ಎರೀರಿ. ಸೊ ಫಸ್ಟ್ ಆಫ್ ಆಲ್ ನಾನು ನಿಮಗೆ ಕೇಳ್ತೀನಿ ಸರ್, ಶುಗರ್ ಕೇನ್ ಕಬ್ಬಿಗೆ ನೀವೇನೇನ್ ಹಾಕ್ತಿದ್ರಿ, ಹಾಕಿದ ರಿಸಲ್ಟ್ ನಿಮ್ಮ ಹತ್ರ ಇದೆ, ಏನೇನ್ ಹಾಕ್ತಾ ಇದ್ರಿ, ಯಾವಾಗ ಹಾಕ್ಬೇಕು ಅನ್ನೋದು ಸ್ವಲ್ಪ ಹೇಳ್ಬೋದ? ನಮಸ್ತೆ ಸರ್, ಇವತ್ತಿನ ದಿವಸ ಸರ್ ಕೇಳ್ತಾ ಸರ್, ಹಲೋ ಕೇಳಿಸ್ತಿದೆ, ಕಂಟಿನ್ಯೂ ಸರ್. ಓಕೆ ಸರ್, ಕಬ್ಬು ನಮ್ಮ ಒಂದು ಅಚ್ಚುಮೆಚ್ಚಿನ ಬೆಳೆ. ಆ ಕಬ್ಬಿಗೆ ನಾವು ಯಾವ ರೀತಿ ನಮ್ಮ ಮೋದಿ ಕೇರಿನ ಪ್ರಾಡಕ್ಟ್ ಗಳಾಗಿರುವಂತ ಆರ್ಗ್ಯಾನಿಕ್ ಪ್ಯೂರ್ ಆರ್ಗ್ಯಾನಿಕ್ ಪ್ರಾಡಕ್ಟ್ ಗಳನ್ನ ನಾವು ಈಗಾಗಲೇ ಸಾಕಷ್ಟು ಪ್ರಮಾಣದಲ್ಲಿ ನಾವು ಮೂವ್ ಮಾಡಿದಾಗಿದೆ, ಅವು ಯಾವ ರೀತಿ ರಿಸಲ್ಟ್ ಬರ್ತದೆ ಅಂದ್ರ, ಪ್ರಾರಂಭದಲ್ಲಿ ನಾವು ಏನ್ ಮಾಡ್ಬೇಕಂತಂದ್ರೆ ಹೇಳೋದು ಬೀಜೋಪಚಾರನ ನಾವು ಮಾಡಿಸ್ಬೇಕು. ಅದು ಬೀಜೋಪಚಾರ ಅಂತಂದ್ರ ಆಕ್ಟಿವ್ ಮ್ಯಾಕ್ಸ್ ಅನ್ನ ತೆಗೆದುಕೊಳ್ಬೇಕು. ಆಕ್ಟಿವ್ ಮ್ಯಾಕ್ಸ್ ಯಾವ ರೀತಿ ಅಂತಂದ್ರ, ಆ ರೇಸೋ ಹೇಳ್ಬಿಟ್ಟಿರ್ತನ್ರಿ, 1 ಲೀಟರ್ ನೀರಿಗೆ 1/2 ml ಮ್ಯಾಕ್ಸ್, ಆಕ್ಟಿವ್ ಮ್ಯಾಕ್ಸ್ 1 ಲೀಟರ್ ನೀರಿಗೆ 1/2 ml ಮ್ಯಾಕ್ಸ್ ಅನ್ನ ಹಾಕಿದಾಗ ನಾವು ಏನ್ ಮಾಡ್ಬೇಕು, ಒಂದು ಎಕ್ಸಾಂಪಲ್ 20 ಲೀಟರ್ ನೀರು ತೆಗೆದುಕೊಂಡ್ರೆ 10 ml ಮ್ಯಾಕ್ಸ್ ಹಾಕ್ಬೇಕು. ಅಲ್ಲಿ ನಾವು ಒಂದು ಡ್ರಮ್ ಆಗ್ರೆ ಅದ್ರಾಗ ನಾವು ಅದನ್ನ ನೀರನ್ನು ಹಾಕ್ಬೇಕು. ಆ ಸಂದರ್ಭದಾಗ ನಾವು ಏನ್ ಮಾಡ್ಬೇಕಂದ್ರೆ ಕಬ್ಬನ್ನು ಎದ್ದಿ ನಾವು ನಾಟಿ ಮಾಡ್ಬೇಕು. ಅದು ಏನ್ ಮಾಡ್ತದೆ ಅಂದ್ರೆ ಆಕ್ಟಿವ್ ಆಗಿ ಫುಲ್ ಜೋರಾಗಿ ಎಂದು ಹೇಳಿಸ್ತದೆ. ಆ ನಂತರ ನಾವು ಆ ಒಂದು ಕಬ್ಬ ನಾಟಿ ಮಾಡಿದ ಒಂದು 28ನೇ ದಿವಸಕ್ಕೆ ನಾವು ಏನ್ ಮಾಡ್ಬೇಕು, ನಾಟಿ ಮಾಡಿದ 28ನೇ ದಿವಸಕ್ಕೆ ಫಸ್ಟ್ನೇ ಸ್ಪ್ರೇ ಕೊಡ್ಬೇಕು. ಅವಾಗ ಯಾವ ಯಾವ ಪ್ರಮಾಣದಲ್ಲಿ ಕೊಡ್ಬೇಕಂತಂದ್ರೆ, ನಾವು ಆಕ್ಟಿವ್ 80 15 ml, ಆಕ್ಟಿವ್ ಮ್ಯಾಕ್ಸ್ 30 ml, ಆಕ್ಟಿವ್ ಜೈಮ್ 30 ml. ಈ ಪ್ರಕಾರ ನಾವ್ ಏನ್ ಮಾಡ್ಬೇಕು, ಇದು ನಾವೆಲ್ಲ ಹೇಳುತ್ತಿರುವಂತದ್ದು ಪರ್ ಕ್ಯಾನ್ ಅಂದ್ರ 15 ಲೀಟರ್ ಇಂದ 20 ಲೀಟರ್ ಇರ್ತತಿ. ನಾವ್ ಹೇಳುದು ಎಲ್ಲ ನಾವು ಪರ್ ಕ್ಯಾನ್ ಇರ್ಬೇಕು. ಒಂದ್ ವೇಳೆ ನಾವು ಬ್ಯಾಸಗಿ ಒಂದು ಮಳೆಗಾಲ ಒಂದು ಚಳಿಗಾಲ ಸಂದರ್ಭದಲ್ಲಿ ಏನ್ ಮಾಡ್ಬೇಕಂದ್ರೆ ಮಧ್ಯಾಹ್ನ ಮ್ಯಾಲ ಹೊಡಿಬೇಕು, ಮಧ್ಯಾಹ್ನ ಮ್ಯಾಲ ಹೊಡಿಬೇಕು. ಇಂಪಾರ್ಟೆಂಟ್ ಪಾಯಿಂಟ್ ಅದು. ಯಾಕಂದ್ರೆ ಅದು ಒಂದು ಮಧ್ಯಾಹ್ನ ಮ್ಯಾಲ ಸೂರ್ಯನ ಕಿರಣಗಳು ಪಶ್ಚಿಮ ದಿಕ್ಕಿಗೆ ಇದ್ದಾಗ ಅದರ ಒಂದು ನೇರವಾದಂತದ್ದು ಒಂದು ಇರ್ತದ, ಅದಕ್ಕ ತಂಪಾದ ಇದಿರ್ತದ. ನಮ್ಮಲ್ಲಿ ಆಕ್ಟಿವ್ 80, ಆಕ್ಟಿವ್ ಮ್ಯಾಕ್ಸ್, ಆಕ್ಟಿವ್ ಜೈಮನ್ ನಾವು ಕುಡಿಸೋದ್ರಿಂದ ಅಲ್ಲಿ ಏನ್ ಮಾಡ್ತತಿ, ಒಳ್ಳೆಯ ಹೀರ್ಕೊಳ್ಳುವಂತದ್ದು ಆ ಒಂದು ಸಂದರ್ಭವನ್ನು ನಾವು ಕಾಣ್ತಾ ಇದ್ದೀವಿ. ಇದು ಫಸ್ಟ್ನೇ ಸ್ಪ್ರೇ ಅನ್ನು ಮಾಡ್ಬೇಕು. ಆವಾಗ ನಾವು 2ನೇ ಸ್ಪ್ರೇ ಯಾವಾಗ ಕೊಡ್ಬೇಕು ಅಂತ ನೋಡಿದಾಗ, ಒಂದು 2 ತಿಂಗಳ ನಂತರ, 2 ತಿಂಗಳ ನಂತರ ನಾವು ಯಾವ ರೀತಿ ನಾವು ಸ್ಪ್ರೇ ಕೊಡ್ಬೇಕು, ನಾಟಿ ಮಾಡಿದ 2ನೇ ತಿಂಗಳಿಗೆ ಫರ್ ಕ್ಯಾಣ 20 ml ಆಕ್ಟಿವ್ 80, 40 ml ಮ್ಯಾಕ್ಸ್, 40 ml ಜೈಮ್. ಈ ರೀತಿ ನಾವು ಕೊಟ್ರ ಏನಾಕತ್ತಂದ್ರ ಒಳ್ಳೆಯ ರಿಸಲ್ಟ್ ಅಲ್ಲಿ ಬರ್ತದ. ಇಷ್ಟ ರೀತಿ ನಾವು ಏನ್ ಮಾಡ್ಬೇಕಂದು ಇದು ಹೇಳುತ್ತಿರುವುದು ಎಲ್ಲ ನಾವು ಫರ್ ಕ್ಯಾನ್. ಆ ನಂತರ ನಾವು 2ನೇದಾಯ್ತು, ಇನ್ನು 3ನೇದು ಯಾವಾಗ ಕೊಡ್ಬೇಕು, 3ನೇದು ಯಾವಾಗ ಕೊಡ್ಬೇಕಂತಂದ್ರ ನಾವು ಒಂದು ಎಲ್ಲ ಕೆಲಸ ಮುಗಿದಿರ್ತದ ಭೂಮಿದು, ಆ ಸಂದರ್ಭದ ನಾವು ಏನ್ ಮಾಡ್ಬೇಕಂತಂದ್ರ ಒಂದು 5 ತಿಂಗಳ ನಂತರ, 5 ತಿಂಗಳ ನಂತರ ನಾವ್ ಏನ್ ಮಾಡ್ಬೇಕಂತಂದ್ರ ನಾವು ಕಬ್ಬಿಗೆ ಕೊಡ್ಬೇಕು. ನಾಟಿ ಮಾಡಿದ 5 ತಿಂಗಳ ನಂತರ ನಾವು ಒಳಗಡೆ ಹೋಗಾಕ ಬರಾಗ ಆಗುದಿಲ್ಲ. ಆ ಸಂದರ್ಭದಾಗ ಹೆಂಗ್ ಮಾಡ್ಬೇಕು ನಾವು, ಅಂತ ಸಂದರ್ಭ ನಾವು ಏನ್ ಮಾಡ್ಬೇಕಂತಂದ್ರ ಆ ಡ್ರಿಪ್ ಇದ್ರ ಡ್ರಿಪ್ಗೆ ಮೊದಲು ನಾವು ಹೇಳ್ಬಿಡ್ತೀವಿ. ಆ ಯಾವ ರೀತಿ ಡ್ರಿಪ್ ನ ಬಿಡ್ಬೇಕಂತಂದ್ರ ಆಕ್ಟಿವ್ 80 300 ml, ಆಕ್ಟಿವ್ ಮ್ಯಾಕ್ಸ್ 600 ml, ಆಕ್ಟಿವ್ ಜೈಮ್ 600 ml ಏನ್ ಮಾಡ್ಬೇಕಂತಂದ್ರ ನಾವು ಡ್ರಿಪ್ ನ್ಯಾಗ ಕೂಡಿಸಿ ಒತ್ತುವುದರಿಂದ ನಮ್ದು ಸಖತ್ತ ಪ್ರಮಾಣದಲ್ಲಿ ರಿಸಲ್ಟ್ ಬರ್ತದ. ಇಲ್ಲ ನಮ್ದು ಡ್ರಿಪ್ ಇಲ್ಲ, ಅವಾಗ ನಾವ್ ಏನ್ ಮಾಡ್ಬೇಕು ಅಂದ್ರ ಅಲ್ಲಿ ನಾವು ಕಾಲುವೆ ಮುಖಾಂತರ ಬಿಡ್ತಿರ್ತೀವಿ ಕಬ್ಬನ್ಯಾಗ. ಕಬ್ಬನ್ಯಾಗ ಅಂತ ಒಳಗೆ ಹೋಗಕ್ ಆಗಲ್ಲ. ಅಂತ ಸಂದರ್ಭ ನಾವ್ ಏನ್ ಮಾಡ್ಬೇಕಂದ್ರ ಆ ರೈತರ ಹತ್ತಿರಕ್ಕೆ ಆಲ್ರೆಡಿ ಒಂದು ಕ್ಯಾನ್ಗಳು ಇರ್ತಾವ, ಒಂದು ಫಿಲ್ಟರ್ ಡೆಬ್ಬೆ ಇರ್ಬೋದು ಯಾವ್ದಾರು ಇರ್ತದೋ. ಅಲ್ಲಿ ನಾವ್ ಏನ್ ಮಾಡ್ಬೇಕಂತಂದ್ರ ನಮ್ಮದೇ ಆದಂತದ್ದು ಏನ್ ಮಾಡ್ಬೇಕು, 300 ml ಏನ್ ಮಾಡ್ಬೇಕು ಆ ಡಬ್ಬಿ ಒಳಗೆ ಹಾಕ್ಬೇಕು. ಆಕ್ಟಿವ್ 80, ಆಕ್ಟಿವ್ ಮ್ಯಾಕ್ಸ್ 600 ml ಹಾಕ್ಬೇಕು, ಆಕ್ಟಿವ್ ಜೈಮ 600 ml ಹಾಕ್ಬೇಕು. ಅದೆಲ್ಲ ಅದ್ರ ತುಂಬಾ ನಾವ್ ಏನ್ ಮಾಡ್ಬೇಕಂದ್ರ ನೀರನ್ನ ಹಾಕ್ಬೇಕು. ಅಲ್ಲಿ ನಾವ್ ನೀರನ್ನ ಹಾಕಿದಾಗ ಅಲ್ಲಿ ಏನ್ ಮಾಡ್ತದಂದ್ರ ಒಂದು 20 ಲೀಟರ್ ಡೆಬ್ಬಿ ತುಂಬತಾ ಇದೆ. ನಾವು ಸಣ್ಣಂಗಿ ಆ ಚಾವೆ ಮುಖಾಂತರ ನಾವ್ ಏನ್ ಮಾಡ್ಬೇಕು ಆ ಚೇಂಬರ್ ಹತ್ತ ಇಡ್ಬೇಕು, ಅದು ನೀರಿನ ಮುಖಾಂತರ ಒಳಗಡೆ ಹೋಗತಿ. ನಮ್ದು ಕಬ್ಬಿನ 3 ಡೋಸ್ ಮುಕ್ತಾಯ ಅದು. ಹೌದು, ಇದರಿಂದ ಏನ್ ಉಳಿದ ಒಂದು ಇಂಪ್ರೂವ್ಮೆಂಟ್ ಕಾಣಿಸ್ತೈತೆ ಅಂದ್ರ, ನಮ್ಮಲ್ಲಿ ಕಬ್ಬಿನ ಆ ಫಸ್ಟ್ನೇ ಸ್ಪ್ರೇಗೆ ಏನ್ ಮಾಡ್ತತಿ ಆ ಒಂದು ಎಲೆಯನ್ನ ಗ್ರೋತ್ ಮಾಡ್ತಾ ಇದೆ.
ಆ ನಂತರ ಮತ್ತೆ ಹತ್ತು ಹೆಸರು ಗೊಳಿಸ್ತಾ ಇದೆ. ಆ ನಂತರ ಎರಡು ಒಂದು ಆಯ್ತು, ಮತ್ತೆ ಎರಡು ಅದೇ ಸೇಮ್ ಆಯ್ತು. ಮೂರನೇದು ಕಬ್ಬು ಎತ್ತರ ಆದ ನಂತರ ಆ ಮೂರನೇ ನಾವು ನೀರಾಗಿ ಬಿಡುವುದರಿಂದ ನಾವ್ ಏನ್ ಮಾಡ್ತೀವಿ ಅಂತಂದ್ರೆ ಅದು ಕಬ್ಬನ್ನ ಏನ್ ಮಾಡ್ತೈತೆ, ಗಣಿಕೆಯನ್ನ ಉದ್ದುಗೊಳಿಸ್ತಾ ಇದೆ, ಅದು ಏನ್ ಮಾಡ್ತಾ ಇದೆ, ಗ್ರೋತ್ ಮಾಡ್ತಾ ಇದೆ. ಓಕೆ, ನಾವು ಬೀಜೋಪಚಾರ ಮಾಡಿದ್ವು. ಆ ನಂತರ ಏನ್ ಮಾಡಿದ್ವು ಅಂತಂದ್ರ ಒಂದು ಔಷಧ ಸ್ಪ್ರೇ ಮಾಡಿದಿವು, ನೀರಾಗಿ ಬಿಟ್ಟಿವು. ಇದರಿಂದ ನಮ್ ಲಾಭ ಏನು ಅಂತಂದ್ರ ಎಕ್ಸಾಂಪಲ್ ಹೇಳ್ಬೇಕಂತಂದ್ರ ಅವರು 70 ಟನ್ ಬೆಳೀತಿದ್ರ ಅಂತಂದ್ರ ಪರ್ ಎಕರೆ 70 ಟನ್ ಬೆಳೀತಿದ್ರ ಅಂತಂದ್ರ ನಮ್ಮ ಮೋದಿಕೇರಿನ ಆರ್ಗ್ಯಾನಿಕ್ ಆಗಿರುವಂತ ವಸ್ತುಗಳನ್ನ ಬಳಸೋದ್ರಿಂದ ಎಷ್ಟು ಬೆಳೆಸ್ತಾರ ಅಂತಂದ್ರ ಅವ್ರು ಏನಪ್ಪಾ ಅಂತಂದ್ರ 8-10 ಟನ್ ನಮ್ದ ಇಳುವರಿ ಜಾಸ್ತಿ ಕೊಡ್ತದೆ. ಅದು ಯಾವ ರೀತಿ ನಮಗ್ ಕೊಡದತ್ತಂದ್ರ ಇಲ್ಲಿ ನಾವು ಎಕ್ಸಾಂಪಲ್ ಹೇಳ್ಬೇಕಂದ್ರ ಮುಧೋಳ ತಾಲೂಕಿನ ಸೋರ್ಗಾಂವ್ ಗ್ರಾಮದಲ್ಲಿ ಒಂದು ನಾವು ಪ್ರೊಡಕ್ಟ್ ಅನ್ನ ಕೊಟ್ಟಿದ್ದೆ. ಅಲ್ಲಿ ಎರಡು ತಿಂಗಳು ಜಸ್ಟ್ 2 ತಿಂಗಳ 10 ದಿವಸದಾಗ ನಾವು ನೋಡಿದಾಗ ಯಾವ ರೀತಿ ಅಂತಂದ್ರ 2-4 ರಿಂದ 5 ಗಂಟೆಗೆ ಬರುವಂತದ್ದ ನಾವು ಸಂದರ್ಭವನ್ನ ಕಾಣ್ತಾ ಇದೀವಿ. ಬಹಳ ಖುಷಿಯಾಗಿ ನಮ್ಮನ್ನ ರೈತನಲ್ಲಿ ಕಳಿಸಿದ್ರು. ಅದರಂತೆ ಸಾಕಷ್ಟು ಆ ಸೋರ್ಗಾಂವ್ ಗ್ರಾಮದಲ್ಲಿ ನಾವು ಒಂದು ಕಂಡು ಬರ್ತಾ ಇದೆ. ಇದು ಒಂದು ಒಳ್ಳೆಯ ರಿಸಲ್ಟ್ ಅಂತ ಹೇಳಿ ನಾ ಹೇಳಕ್ ಇಷ್ಟಪಡ್ತೇನೆ. ಅದ್ರ ಜೊತೆಗೆ ಇನ್ನೊಂದು ಹೇಳಕ್ ಇಷ್ಟಪಡ್ತೇನೆ ಅಂತಂದ್ರ ನಮ್ಮ ಪ್ರೊಡಕ್ಟ್ ಯಾವ ರೀತಿ ವರ್ಕ್ ಮಾಡ್ತದೆ ಕಬ್ಬಿಗೆ ಅಂತಂದ್ರ ಒಂದು ಏನಾಗಿತ್ತಂದ್ರ ಒಂದು ಕಬ್ಬಿನಾಗ ನಾವು ಔಷಧ ಕೊಟ್ಟು ಬಂದಿದ್ವು. ಅಲ್ಲಿ ನಮ್ಮ ಕಬ್ಬಿಗೆ ಔಷಧ ಕೊರತೆ ಕಡಿಮೆ ಆಗಿತ್ತು. ಆಗ ಬೇರೆ ಔಷಧನ ಅವ್ರು ಏನ್ ಮಾಡಿದ್ರ ಅಂದ್ರ ಹೊಡೆದ್ ಬಿಟ್ಟಿದ್ರು ಉಳ್ಳಾಗಡ್ಡಿದ್ದು. ಅಲ್ಲಿ ಎಲ್ಲಾ ಸುಟ್ಟು ಹೋಗಿತ್ತು 9 ಸಾಲು. ಆ 9 ಸಾಲು ಸುಟ್ಟು ಹೋದಾಗ ನಮ್ಮನ್ನ ಔಷಧನ ಕರೆಸಿ ಏನ್ ಮಾಡಿದ್ರ ಅಂತಂದ್ರ 2 ತಿಂಗಳು ಆಗಿತ್ತು ಅವಾಗ ಕಬ್ಬ ಇದು. ಅವಾಗ ಸುಟ್ಟು ಹೋದಂತ ಕಬ್ಬನ್ನ ನಾವು 2 ಸ್ಪ್ರೇ ಕೊಟ್ಟಿವಿ ವಾಪಸ್. ಅದನ್ನ ನಾವು 5 ತಿಂಗಳು ನೋಡ್ಲೇನ ಒಂದ್ 2 ತಿಂಗಳು ಇರುವಂತದ್ದು ಹೆರೇಷನ್ ನಾವು ಪೂರ್ಣ ಮಾಡಿದಂತ ಇಲ್ಲಿ ಸ್ವರ್ಗವ ನಮ್ಮದ ಹನುಮಂತ ಲೋಕಾಪುರ ಅನ್ನುವಂತ ಹೊಲದಲ್ಲಿ ನಾವು ಕಂಡು ಬರ್ತಾ ಇದೆ. ಒಂದು ಒಳ್ಳೆಯ ಸಖತ್ ರಿಸಲ್ಟ್ ಇರುವಂತದ್ದು ನಮ್ಮ ಮೋದಿ ಕೇರಿನ ಕಬ್ಬಿಗೆ ಬೆಳೆಯುತ್ತೆ. ಮತ್ತ ಇಷ್ಟಂತೂ ಮಾಡಿದ್ರ ಸಖತ್ ರಿಸಲ್ಟ್. ಕಬ್ಬಿಗೆ ಬೀಜೋಪಚಾರ ಹೇಳಿದ್ರಿ, ಬೀಜೋಪಚಾರ ಮಾಡುವಾಗ ಎಷ್ಟು ನೀರಿಗೆ ಎಷ್ಟು ಎಂ ಎಲ್ ಅಂತ ಹೇಳಿದ್ರಿ? ಕಬ್ಬನ್ನು ಇಡೀ ಮುಳುಗಿಸ್ಬೇಕಾ ಅಥವಾ ಅಡೀ ಗಂಟು ಮಾತ್ರ ಮುಳುಗಿಸ್ಬೇಕಾ ಅಂತ? ಏನ್ ಸರ್, ಪೂರ್ತಿ ಮುಳುಗಿಸ್ಬೇಕು. ಪೂರ್ತಿ ಮುಳುಗಿಸ್ಬೇಕು. ಓಕೆ ಸರ್. ಓಕೆ, ಈಗ ಸರ್ ಹೇಳಿದ್ರು ಥ್ಯಾಂಕ್ ಯು ಕಬ್ಬಿನ ಬಗ್ಗೆ ಹೇಳಿದ್ರು. ನಿಮ್ಗೆ ಗೊತ್ತಿರ್ಬೋದು ಅವರು 20 ml 40 ml ಅಂತ ಹೇಳಿದ್ರು. 1 ಲೀಟರ್ ನೀರಿಗಲ್ಲ, ಅದು ಒಂದು ಕ್ಯಾನ್. ಆ ಒಂದು ಕ್ಯಾನ್ ಅಲ್ಲಿ ಸ್ಪ್ರೇ ಮಾಡ್ತಾರೆ ರೈತರು, ಬೆನ್ನಿಗೆ ಹಾಕೊಂಡು ಸ್ಪ್ರೇ ಮಾಡ್ತಾರಲ್ಲ ಅದಕ್ಕೆ ಒಂದು ಕ್ಯಾನ್ ಅಂತೀವಿ. ಆ ಸ್ಪ್ರೇಯರ್ ಕ್ಯಾನ್ ಅಲ್ಲಿ 16 ಲೀಟರ್ ಇಂದ 25 ಲೀಟರ್ ತನಕ ಇರುತ್ತೆ. ಅದು ಡಿಪೆಂಡ್ಸ್, ವೇರಿ ಆಗತ್ತೆ. ನೀವ್ ಎಷ್ಟೇ ಇರ್ಲಿ, 16 ಲೀಟರ್ ಇರ್ಲಿ 25 ಲೀಟರ್ ಇರ್ಲಿ, ಅವ್ರು ಹೇಳ್ದಂಗೆ ಅಷ್ಟೇ ಅಮೌಂಟ್ ಅಷ್ಟೇ ಮೇಲೆ ಹಾಕ್ಬೇಡ್ರಿ. ಹಾ, 1 ಲೀಟರ್ ನೀರಿಗಲ್ಲ, ಅವ್ರು ಹೇಳಿದ್ದು 16 ರಿಂದ 25 ಲೀಟರ್ ನೀರಿಗೆ ಹೇಳಿದ್ದ ಕ್ವಾಂಟಿಟಿ ಅವ್ರು ಹೇಳಿದ್ದು. ಓಕೆ, ಎಸ್.